ಇಡೀ ಕರ್ನಾಟಕ ಡಾನ್ಗಳನ್ನು ಬಿಡು ಮೇಲೆ ಮಾಡ್ತಿರುವಾಗ ಕೋಟೆಯೊಳಗೆ ಬಂದು ಗರ್ವದಿಂದ ಗರ್ಜಿಸಿ ದೊಡ್ಡ ಸುರ ಸರ್ದಾರನೆಂದು ಶಟ್ಟು ಹೊಡೆದು ನನ್ನ ತಂಗಿಯನ್ನು ಕರೆದುಕೊಂಡು ಕತ್ತ ಸುಳಿ ಮಗನೇ ಈ ಶೇಡಿನ ಪ್ರಕಾರ ನಾನು ತಿಳಿಸ್ಕೊಳ್ಬೇಕಂದ್ರೆ ನಿನ್ನ ಮನದಲ್ಲಿ ಮಶಾನ ಮಾಡಿ ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಕರೆತಂದು ಸರ್ವಸ್ಥೆನೆಲ್ಲ ನಾನು ದಕ್ಕಿಸಿಕೊಂಡಿದ್ರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ. ನಾನು ತುಳಿದ ಹುಡಿ ಮಣ್ಣಿನಿಗೆ ಧೂಳಿನಿಗೆ ಹುಡಿ ಮಣ್ಣಿನ ಧೂಳಿಗೆ ನಿಮ್ಮಿಬ್ಬರು ಅಣ್ಣತಮ್ಮ ಗಾಯಪಡ ಗಗನೆತ್ರ ಕಾರಿಸಿ ಆ ಸೂತ್ರಧಾರ ನನ್ನ ಕೈಲಿ ಹಿಡಿದುಕೊಂಡು ಆಟ ಆಡಿಸುವುದೇ ಈ ನಂಜೇಗೌಡನ ಆಟ. ಹಲೋ, ಯಾರು? ಸರೋಜಾ? ಹೇಳು ಸರೋಜಾ, ಹೇಳು. ಏನು ನನ್ನ ಮನೆ ಕಡೆ ಬರ್ತಿದ್ಯಾ? ಬಾ ಸರೋಜಾ, ಬಾ. ನಿನಗಾಗಿ ತರದೆ ನನ್ನ ಅರಮನೆಯ ಬಾಗಿಲು. ನಾನು ಹಾಗೆ ಟಾರ್ಗೆಟ್ ಸಕ್ಸಸ್. ಇನ್ನು ಮುಂದೆ ಗಜರ್ ಹೆಂಡತಿ ನನ್ನ ಹೆಂಡತಿ. ವೆಲ್ಕಮ್ ಸರೋಜಾ, ವೆಲ್ಕಮ್. ಬಂದದ್ದಾಯ್ತು ಗೌಡ್ರಿ. ಮನೆಯಲ್ಲಿ ಯಾರು ಇಲ್ಲ ತಾನೆ? ಇದ್ದಾರೆ ಸರೋಜಾ, ನನ್ನ ಗುಮ್ಮಸ್ತರ ಸಂಗ ಮಾತ್ರ ಇದ್ದಾರೆ. ಸಡಿ ಯಾಕ್ರಿ ಅಪ್ಪ, ಏನ್ ಕರೆದ್ರು ಏನ್ ಕುಡಿದ್ರು? ಸೂಟ್ ಕೇಸನು ಭದ್ರವಾಗಿ ಒಳಗಡೆ ಇಡು. ಅಪ್ಪಾರ ಅಂತೂ ಅವ್ವಾರ್ ಚಾನ್ಸ್ ಹೊಡೆದ ಬಿಡ್ರಿಪ್ಪ. ಮೊದಲ ಇತ್ರಿಪ್ಪ ಅವ್ವಾರ್ದ ನಿಮ್ಮ ಮ್ಯಾಲ ಮನಸ. ಅದಕ್ಕ ಅಂತಾರ ನೋಡ್ರಿ ಹಿಂದಿನ ಹಿರಿಯರ ಒಂದ್ ಮಾತ, ಅರ್ಕ ಆಗ್ಲಿ ಮುರ್ಕ ಆಗ್ಲಿ ಶೆಟ್ಟಿಗೊಂದು ಕೊಟ್ಟಿರ್ಬೇಕಂತ್ರಿ. ಡಗಾರ ಆಗ್ಲಿ ಹೊಸದಾಗ್ಲಿ ನಮ್ ಗೌಡ್ರಿಗೊಂದ್ ಮಾಡಿರ್ಬೇಕಂತ ನೋಡ್ರಿಪ್ಪ, ಮಾಡಿರ್ಬೇಕಂತ. ಸುಮ್ಮನೆ ಒಳಗಡೆ ಹೋಗು. ಆಯ್ತ್ರಿ, ನಾ ಒಳಗೆ ಹೋಗ್ತೇನ್ರಿ. ನೀವು ಏನ್ ಬೇಕಾದ್ರೆ ಹೊರ್ಕೋರಿ. ಗೌಡ್ರಿ, ನನ್ನ ಗಂಡನ ಮನೆ ಬಿಟ್ಟು ನಿಮ್ಮ ಮನೆಗೆ ಬಂದದಾಯ್ತು. ಬನ್ನಿ ಗೌಡ್ರಿ, ಒಳಗೆ ಹೋಗೋಣ. ನೋಡು ಸರ್ಜಾ, ಒಳಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಮನದಲ್ಲಿ ಒಂದು ಮಾತನ್ನು ಹೇಳಬೇಕು ನನ್ನ ಆಸೆ. ನಾನು ನಿಮ್ಮವಳಾಗಿರುವಾಗ ಅದ್ಯಾವ ವಿಷಯ ಕೇಳಿ ನಾನು ನಡೆಸ್ಕೊಡ್ತೀನಿ. ಸರೋಜಾ, ನನ್ನ 150 ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗಿದೆ. ಅಂದ ಹಾಗೆ ನಿನ್ನ 10 ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗೆ ಬರೆದು ಕೊಡಬೇಕು. ಏಕೆಂದರೆ ನನ್ನ ಪ್ರೀತಿ ಮಧ್ಯದಲ್ಲಿ ನಿನ್ನ ಗಂಡ ನಿಮ್ಮ ಮಾವ ಕಿತ್ತುಕೊಳ್ಳಬಾರ್ದು. ಆ ನಂತರ ನನ್ನಿದ್ದ 150 ಎಕರೆ ಆಸ್ತಿ ಕೂಡ ನಮ್ಮಿಬ್ಬರಂತೆ ಮಾಡ್ಕೊಂಡು ಏನಂತೆ ಚಿನ್ನ? ಆಯ್ತು ಗೌಡಿ, ನಿಮ್ಮ ಇಷ್ಟದಂತೆ ಆಗ್ಲಿ.
ಹಾಗಾದ್ರೆ ಈ ಪೇಪರ್ ನಲ್ಲಿ ಸಹಿ ಹಾಕು. ಆಯ್ತು ಗೌಡ್ರಿ, ಅದಕ್ಕೆ ಸಂಕೋಚ. ಕೊಡಿ, ಸೈನ್ ಮಾಡ್ಕೊಡ್ತೀನಿ. ಸುವರ್ಣ ಸುವರ್ಣ ಅಣ್ಣ ಯಾಕಣ್ಣ ಕೂಗಿದ್ದು? ಹೌದು ತಂಗಿ, ಹೋಗಿದೆ. ಈ ಪೇಪರ್ ನಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ. ಈ ಪೇಪರ್ ಭದ್ರವಾಗಿ ಒಳಗಡೆ ಇಡು. ಆಗ್ಲಿ. ಇದೇನು ಸರೋಜಾ, ನಮ್ಮನೆ ಕಡೆ ನಿನ್ನ ಆಗಮನ ಯಾಕೆ ಬರ್ಬಾರ್ದಾಗಿತ್ತ? ನಾನು ಹಾಗೆ ಬಂದಿಲ್ಲ ಸುವರ್ಣ, ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೀನಿ. ಸುವರ್ಣ, ಇನ್ನಿಂದಲೇ ಇವಳನ್ನ ತಿಗೆ. ಇವಳು ಹೇಳಿದಂತೆ ಕೇಳಿಕೊಂಡು ಇರ್ಲೇಬೇಕಷ್ಟೇ. ಇದೇನಮ್ಮ ಸರೋಜಾ, ಗಂಡನ ಕಣ್ಣಿಗೆ ಮೆಣ್ಣೆಚ್ಚಿ ಮಿಂಡನ ಕೈ ಹಿಡಲು ಬಂದಿದ್ಯಲ್ಲ, ನಾಚಿಕೆ ಆಗೋದಿಲ್ವೇ ನಿನ್ನ ಹೇಸಿ ಜನ್ಮಕ್ಕೆ? ನೀನು ಒಂದು ಹೆಣ್ಣ. ಥು, ಹೆಮ್ಮ. ಲೇ ಸುವರ್ಣ, ಮಾತಿನಲ್ಲಿ ಸ್ವಲ್ಪ ಮಿತಿ ಇರ್ಲಿ. ನೋಡು, ಅದನ್ನು ಕೇಳಲು ನೀನ್ಯಾರೇ? ನೋಡು, ನಾ ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೇನೆ. ಇನ್ಮೇಲೆ ನಾನು ಹೇಳ್ದಾಗೆ ಕೇಳ್ಕೊಂಡು ಬಿದ್ದಿರ್ಬೇಕಷ್ಟೇ. ಸುವರ್ಣ, ಅವಳು ಹೇಳೋ ಅಧಿಕಾರ ನಿನಗಿಲ್ಲ. ಅಣ್ಣ, ನನಗೆ ಹೇಳೋ ಅಧಿಕಾರ ನಿನಗೂ ಇಲ್ಲ. ಇನ್ನು ಮುಂದೆ ನಾವು ಇಬ್ಬರಂತೆ ಹೇಳಿದಂತೆ ನಾಯಂತೆ ಕೇಳಿಕೊಂಡಿರ್ಬೇಕಲೇ ಅಷ್ಟೇ. ಇವರಿಬ್ಬರಿಗೆ ಕಾಮದವಳ ಹೊತ್ತಿಗೇರಿದೆ. ಇವರಿಬ್ಬರಿಗೆ ನಾನು ಬುದ್ಧಿ ಕಲಿಸಬೇಕಾದ್ರೆ ಇವರ ಆಸ್ತಿಯನ್ನು ಎದ್ದು ಹಾಕಿಕೊಂಡು ನಾನು ಗಜೇಂದ್ರ ಮಂದಿ ಆಗ್ಲೇಬೇಕು. ಆಯ್ತಣ್ಣ, ಇನ್ನು ಮುಂದೆ ನೀನು ಹೇಗೆ ಹೇಳ್ತಿ ಹಾಗೆ ಕೇಳ್ತೀನಣ್ಣ. ನಾನಿನ್ ಬರ್ತೀನಣ್ಣ. ಸರೋಜಾ, ನೀನೇನು ಬೇಜಾರು ಮಾಡ್ಕೋಬೇಡ. ನನ್ನ ತಂಗಿ ಇನ್ನು ಚಿಕ್ಕವಳಿದ್ದಾಳೆ. ಬಾಚಿನ ಈ ಮನಸ್ಸು ನೀವು ಪಾದಕ್ಕೆ ಹಾಡಬಾರ್ಲಿ. ಆಯ್ತು ಗೌಡ್ರಿ, ನಿಮ್ಮ ಇಷ್ಟದಂತೆ ಆಯ್ತು. ಸಂಗೀತ
ಪ್ರೀತಿ ಮಾಡಲಿಕ್ಕೆ ನಾನೇನು ಹಾದು ಬಿಟ್ಟಿದ್ದಿಲ್ಲ. ನಿನ್ನ ಹೆಣ್ಣು ಬಂದಿದ್ದಾರೆ ಈ ಮನ್ಮಥನ ಕಡೆಗೆ. ಬೇಕಾದ್ರೆ ಇವಳೊಂದಿಗೆ ತಿಳ್ಕೊಂಡು ಮಾತಾಡಲಿ ಬೋಳೆ ಮಗಳೇ. ಮಗನೇ ನನಗೆ ಸಿಕ್ಕಂತೆ ಮಾತಾಡ್ತಿರೋ ಹಲ್ಕ ನನ್ನ ಮಗನೇ. ಇದೇ ಗಂಡ ಕೊಳ್ಳೆಯಿಂದ ನಿನ್ನ ಕಣ್ಣ ಕಡ್ಲ ಎಚ್ಚರ. ಏನೇ ಲಜ್ಜೆಗೆಟ್ಟ ಎಣ್ಣೆ ಗಂಡನ ಮನೆಯಲ್ಲಿ ಉಂಡು ಮಿಂಡನಿಗೆ ಸರಗಾಸು ಸೂಳ ನೀನು. ಹೌದು, ನಾನು ಸೂಳೆ. ಮಿಂಡನಿಂದ ಕಾಣಲು ಬಂದಿದ್ದೇನೆ. ಹೌದು, ಗಂಡನಿಂದ ಬಂಗಾರದ ಒಡವೆಯನ್ನು ಕಾಣದಿದ್ದೆ. ಈಗ ಮಿಂಡನಿಂದ ಕಾಣಲು ಬಂದಿದ್ದೇನೆ. ಅದನ್ನು ಕೇಳಲು ನೀನ್ಯಾರೋ ಭೂಪ? ಮೊದಲು ಈ ಮನೆ ಬಿಟ್ಟು ಹೊರಗೋಗು. ಹೊರಟು ಹೋಗಲು ಬಂದಲ್ಲ ವಲಸೆ. ಗಂಡನ ಮನೆಯಲ್ಲಿ ಉಂಡು ಮಿಂಡನಿಗೆ ತಿನ್ನಿಸಿಕೊಳ್ಳ ಬಂಡ ಸೂಳ ನೀನು. ನೀವೆಲ್ಲರನ್ನು ಕೊಂಚು ಹಾಕಲು ಬಂದಿದ್ದಾನೆ ಈ ಗಂಡುಗಳ ಗಜೇಂದ್ರ. ಗಜೇಂದ್ರ ಕೊಚ್ಚಿ ಹಾಕುತ್ತ ಚುಚ್ಚು ಮಾತಾಡಲೇ ಗಜೇಂದ್ರ. ಹಲ್ಕರ್ ಸೋಲೆ ಮಗಳು, ಇಲ್ಲಿಂದ ರೈಟ್ ಹೇಳು. ಎಲ್ಲದಿದ್ರೆ ಮುರಿಬೇಕಾದೆ ಕೈ ಕಾಲುಗಳನ್ನು. ನಾನೇ ಗೌಡನಂದು ಕನ್ನಡದ ಮಾತಾಡ ಗೌಡ. ಇದೇ ಗಂಡು ಕೊಳ್ಳೆಯಿಂದ ನಿನ್ನ ಕತ್ತರಿಸಿ ನೆತ್ತರ ಬಿಟ್ಟು ಮಗನೇ ಎಚ್ಚರ ಮಗನೇ. ಎಚ್ಚರ ನನಗೆ ಹೆಸರು ಹುಚ್ಚು ಗಜೇಂದ್ರ. ರೋಚಿಕಿದ್ದ ಈ ಗೌಡ ಏನ್ ಮಾಡ್ತಾ ನೋಡ್ತಾರೆ. ಲೇ ಶಕ್ತಿ ಮಾರು, ಬೇಗ ಬಾರ್ದು ತೆಗೆದುಕೊಂಡು ಬಂದ್ರೆ. ಏನಾಗಬೇಕು? ಈ ಬಟ್ಟಿ ಸೊಳೆ ಮಾಡಲು ಬಟ್ಟೆ ಹಾಕಿರೋ. ಕಟ್ಟಿ ಹಾಕ್ಯವ್ರಿಪ್ಪ ಈ ಮಗನ. ಕಟ್ಟಿ ಮುಗಿಸಬೇಡ್ರಿ ಅವನನ್ನ. ಇವನ ಕತೆ ಮುಗಿಸಲಿಕ್ಕೆ ನನ್ನ ಬೆಳಗಮಂಟ ಮಾರಿ ಬಿಡಿದ್ದಾನೆ. ಲೇ ಮಾರಿಬಿಡಿ, ಬಾರಿಸುವ ನಿನ್ನ ಮನೆ ಬಂದತ್ತೆ ಬಂಡ ಸೋಳೆ ಮಗನಿಗೆ. ನಮ್ಮ ಜನ ಕೋಟಿಗೆ ಬಂದು ನಮಗೆ ಆವಾಜ್ ಹಾಕುತ್ತಾರ ಹರಾಮ್ ಕೋಲ್. ಓ ತಾಳ ಮಗನೇ ಬಾರ್ಕೊಳ್ಳಿ ಹೇಳ್ತಾವಣ್ಣ. ಲೇ ಮಾರಿಗುಡಿ, ತುತ್ತು ಕೂಳೆಗಾಗಿ ನೀಚಗೌಡನ ಮಾತು ಕೇಳಿ ಹೊಡಿತಲ್ಲ. ನಾಚಿಕೆ ಆಗ್ಬೇಕು ನೀನು ಹೇಸ್ ಜನ್ಮಕ್ಕೆ. ಇನ್ನೂ ಈ ಗಜೇಂದ್ರ ಗರು ಅಡುಗುದಂತೆ ಕಾಣುವುದಿಲ್ಲ. ಅವನ ಗರು ಅಡಬೇಕಾದ್ರೆ ನಾನು ಆ ಕೆಟ್ಟ ಸೋಳು ಮಗನಿಗೆ ತಕ್ಕ ಶಿಕ್ಷೆ ಕೊಡ್ಲೇಬೇಕು. ನಮ್ಮ ದನಿ ಭದ್ರಕೋಟೆಗೆ ಬಂದು ನಮಗೆ ಸಿಕ್ಕಂತ ಬಗಳು ಕುಂಡಿ ನೀನು. ತಾಳು ಮಗನೇ ನನ್ನ ಕೈ. ಸಾವುಕಾರ ಆ ಮಗನ್ ಹೊಡ್ಯಾಕ ಹೋಗಿ ನಾನ ಹೊಡ್ಕೊಂಡ್ ಬಂದೇನ್ರಿ. ಮೊದಲ್ ನೀವು ಸರ್ಟ್ನ ತೋರಿ ಚಾಟಿ ನೀವು ಹ್ಯಾಂಗ ಬರಂಗಿಲ್ಲ ಬಾರ್ಸ್ರಿ. ಮೊದಲು ನನ್ನ ಮನೆ ಬಿಟ್ಟು ಹೊರಟು ಹೋಗು. ಆಯ್ತ್ರಪ್ಪ ನಾ ಹೋಗ್ತಾನ, ನೀವ್ ಏನ್ ಬೇಕಾದ್ ಮಾಡ್ಕೋರಿ.
ಸ್ವರ್ಣ ಸ್ವರ್ಣ ಈ ಬೌದ್ಧನ್ ಗಡದ್ರೆ ಎಲ್ಲರನ್ನ ಗಡಗಡಗಡಲೇ ಇರುತ್ತಿರುವಾಗ ನೀನಾವಳೆ ನರಪಳ್ಳಿ ತಾಳ ಮಗನೇ ಈ ಸುತ್ತಳಿ ಸಾವುಕಾರನ ಹಾಡ್ತವಲ್ಲ ಲೇ ದುಷ್ಟಗೌಡ, ಲೇ ಸಕ್ಕಿನ ಸೊಳೆ ಮಕ್ಕಳ್ರ, ಆದ್ರೆ ಕೊಡಿ ಸೊಳೆ ಮಕ್ಕಳ್ರ, ನಿಮ್ಮ ಅಪ್ಪನ ನಿಜವಾಗ್ಲಿ ಹುಟ್ಟಿದ್ದಾದ್ರ ಕಟ್ಟಿದ ಹುಳಿನ ಬಿಚ್ಚಿನಡ್ರು ರಂಡಿ ಮಕ್ಕಳ್ರ, ನಿಮ್ಮ ಅಪ್ಪರನ್ನ ಹೊಸ ಕೊಚ್ಚ ಹಾಕದೆ ಬಿಡುದಿಲ್ಲ ಈ ಗಂಡಗರ ಗಜೇಂದ್ರ. ರಣರಂಗದವಳಿಯೇ ನಿಮ್ಮಂತ ರಣರಂಗದವಳಿಗೆ ನಾನು ಮೆಂಡಹುಲಿಯಾಗಿ ನಿಮ್ಮ ರುಂಡ ಕತ್ತರಿಸಿ ಎಚ್ಚರನ್ನು ಮಾತಾಡೋ ಹೊರತು ಸೋಮಗಳೇ. ನನಗೆ ಎಚ್ಚರ ಚಿಪ್ಪಾಡಿಸೋ ಮಕ್ಕಳ್ರ, ಬಿಚ್ಚಿ ನೋಡ್ರು ಈ ಹುಲಿನ, ಈ ಗಜೇಂದ್ರ ಗರ್ಜಿಸಿ ಗಂಡು ಕೊಳ್ಳಿ ನೋಡಿ ಎತ್ತಿದ್ರೆ ಎಲ್ಲರ ಶಿವನ ಪಾದ ಸೇರೋದು ಖಂಡಿತ. ಮುಚ್ಚಲೇ ಬಾಯಿ, ನಮ್ಮನ್ನು ಶಿವನ ಪಾದ ಸೇರಿಸಿದ ಮುಚ್ಚೆ ನಿನ್ನ ಕಳಿಸುವೆ ಮಗಳೇ ನನ್ನ ದರ್ಶನಕ್ಕೆ. ತಾಳು ಮಗ ನನ್ನ ಅರ್ಥವನ್ನು ಸ್ವರ್ಣ ಸ್ವರ್ಣ ಒಳಗಿನ ಬಂದೂಕನ್ನು ತೆಗೆದುಕೊಂಡು ಬೇಗ ಬರಮ್ಮ. ಈ ಹೊಲಸು ಸೋಮಗನ ಸೊಟ್ಟಾಕಿ ಬಿಡೋಣ. ಅಣ್ಣ ತೆಗಿಕೊಲ್ಲ ಈ ಬಂದಿಗೂ ತೋರ್ಸಲ್ಲ ಅವನಿಗೆ ನಿನ್ನ ತಾಕತ್ತು. ಮತ್ತೇನ್ ಮುಖ ನೋಡ್ತಾ ಇದೀರಿ ಗೌಡ್ರಿ? ಮೊದಲು ಹಾರಿಸ್ಬಿಡಿ ಅವನ ಎದೆಗೆ ಗುಂಡನ್ನ. ಗಂಡನ ಮನೆಯ ಬಿಟ್ಟು ಮಿನ್ನದ ಗುಂಡೆ ಆರಿಸೋ ರಂಡಿ ಎಷ್ಟಿರ್ಬೇಕು ನಿನ್ನ ತಿಂಡಿ? ಆ ಗುಂಡಿಗೆ ಎದುರುವ ಗಂಡು ನಾನಲ್ಲ, ನಿಮ್ಮಂತ ರುಂಡ ಆರಿಸಲು ಬಂದ ಪುಂಡ ಹುಲಿ. ಮುಗಿಯಿತು ಮಗನೇ ನಿನ್ನ ಆಯುಷ್ಯ. ನೆನೆಸಿಕಲೇ ನಿನ್ನ ಮನೆ ದೇವರನ್ನ. ಆದ್ರೂ ಕುಟ್ಟನ ಮಗನೇ ಗೌಡ, ನಿನ್ನ ಬಂದ್ರಕ್ಕೆ ಹೆದ್ರೆ ಓಡಿ ಹೇಳಿ ನಾನಲ್ಲ. ತಾಕತ್ತಿದ್ರೆ ನಿಮ್ಮ ಅಪ್ಪನ ಮಗನೇ ಆಗಿದ್ರ ಹಾರಿಸೋಡಿನ ಗುಂಡು. ಮಗನೇ ಈ ಬೌದ್ಧನ್ ಸಹಿಸ್ಕೋ ನನ್ನ ಬಂದು ಗೊಂಡವನ್ನ. ಏನಾಗಿದೆ ಬಂದೂಕಿಗೆ? ಸ್ವರ್ಣ ಸ್ವರ್ಣ ಈ ಬಂದೂಕಿನಲ್ಲಿ ಕೊಂಡು ಯಾರು ತೆಗೆದಿದ್ರಿ? ನಾನೇ ತೆಗೆದಿದ್ದೀನಿ. ಅದು ಯಾವ ಕಾರಣಕ್ಕಾಗಿ? ಅದು ನನ್ನ ಪ್ರೀತಿಗಾಗಿ. ನಿನ್ನ ಜನ್ಮಕ್ಕೆ ಬೆಂಕಿ ಹಚ್ಚ ಬಡರ ಬೆಂಬಿಗೆ ಬೆಂಬಲವಾಗಿ ಬದುಕುವ ದಾರಿ ತೋರಿಸೋದು ಬಿಟ್ಟು ಬಡ ಹೆಣ್ಣು ಮಕ್ಕಳಿಗೆ ಸೀಲಹರಣ ಮಾಡ್ತಾ ಇದ್ದಿಲ್ಲ. ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಅಣ್ಣ, ನಾಳೆ ಈ ಗಜೇಂದ್ರ ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋದ್ರೆ ಏನು ಸ್ವರ್ಣ ನಿನ್ನ ಹೊತ್ತುಕೊಂಡು ಹೋದಕ್ಕಿಂತ ಮುಂಚೆ ಇದೇ ನಾನು ಚಾಟಿಯಿಂದ ಆ ಸೋಲಮಾನ ಕಥೆ ಮುಗಿಸಿ ಬಿಡ್ತೇನೆ. ಏ ಬಂಡಗೌಡ, ನಿನ್ನ ಚಾಟಿಗೆ ಮೈಯಲ್ಲಿ ಆಕ್ರೋಶ ಉಕ್ಕೇರುತ್ತದೆ. ನೀನೊಬ್ಬ ಗಂಡನ ಗನಸ ಆಗಿದ್ರೆ ಬಿಚ್ಚಿ ನೋಡ್ರು ಕಟ್ಟಿದ ಹುಲಿಯನ್ನು. ನಿಮ್ ಎಲ್ಲರ ಎದೆಗುಂಡಿಗೆ ಸೇರಿ ಬಿಸಿ ರಕ್ತ ಕುಡಿದು ಬಿಟ್ಟು ಮಗನೇ ಎಚ್ಚರ. ಅಣ್ಣ, ನಿನ್ನ ತಂಗಿಯನ್ನು ಹೊತ್ತುಕೊಂಡು ಏನು ಮಾಡ್ತೀಯ ಅಂತ ಕೇಳಿದಕ್ಕೆ ಇಷ್ಟೊಂದು ಸಿಟ್ಟು ಬಂತಲ್ಲ. ಅವನ ಹೆಂಡತಿಯನ್ನು ನೀನು ಹೊತ್ತುಕೊಂಡು ಬಂದಿದ್ದಲ್ಲ, ಅವನಿಗೆ ಎಷ್ಟು ಸಿಟ್ಟು ಬರಬಾರ್ದು. ಬಿಟ್ಟು ಬಿಡಣ್ಣ ಅವನನ್ನು. ಗೌಡ್ರೆ, ಇವಳು ಮಾತು ಏನ್ ಕೇಳ್ತಾ ಇದ್ದೀರಾ? ಮೊದಲು ಅವನ ಕತೆ ಮುಗಿಸ್ಬಿಡಿ. ಹೇ ವಾಲ್ಮೀಟೆ ಹೊಯ್ಮಾಲೆಯನ್ನೇ, ಬೂದಿಯಲ್ಲಿ ಬಿದ್ದ ಬೂದಿಯನ್ನು ತಂದು ವಿಭೂತಿ ಮಾಡಿಕೊಂಡಿದ್ದು ತಪ್ಪಾಯ್ತಾ? ನಿನ್ನಂತ ಮಡಿದಿಗೆ ಏನೇ ಗೊತ್ತು ಮಾಂಗಲ್ಯದ ಬೆಲೆ?
ನಿನ್ನಂತ ಮಡಿದಿಗಣೆ ಗೊತ್ತು ಬಾಂಗಿಲದ ಬಲೆ ಮೊದಲು ನಾ ಕಟ್ಟಿದ ತಾಳಿ ನನ್ನ ಮುಂದೆ ಬಿಸಾಕು. ನಿನ್ನಂತ ಬಡ ಬಿಕಾರಿ ಜೊತೆ ಬದುಕೋದ್ಕಿಂತ ಇಂಥ ಶ್ರೀಮಂತನ ಕೈ ಹಿಡಿದ್ರೆ ನಾನು ಮಹಾರಾಣಿ ಆಗಿರ್ಬೋದು. ಯಾರಿಗೆ ಬೇಕೋ ನಿನ್ನ ಮಾಂಗಲ್ಯ ತೆಗೆದುಕೋ. ಈ ಮಡದಿಗೆ ಗೊತ್ತು ಮಾಂಗಲ್ಯ ಬೆಲೆ. ಈ ಮಾಂಗಲ್ಯವನ್ನು ಬಿಚ್ಚಿ ಬೀಸಾಕದೆಯಲ್ಲ, ಮುಂದೆ ನೀನು ಸೂಳಾಗಿ ಸತ್ತು ಹೋಗುತ್ತೀಯ. ಇದೇ ಈ ಮಾಂಗಲ್ಯ ಕಟ್ಕೊಳ್ಳೋ ಗರತಿ ಶಾಪ. ಮೊದಲು ಮೊದಲ ಮಾಂಗಲ್ಯವನ್ನು ಹೊರಗಡೆ ಸಾಕು. ಅಣ್ಣ, ಈ ಮಾಂಗಲ್ಯವನ್ನು ಬೀಸೋದಕ್ಕೆ ನಾನು ಹುಚ್ಚಿ ಅಲ್ಲಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಕೊಂಡು ಗರ್ತಿಯಾಗಿ ಮೆಚ್ಚಿ ಬಾಳುತ್ತೇನೆ ಈ ಸಮಾಜದಲ್ಲಿ. ಗಜೇಂದ್ರ, ಬಾ ಗಜೇಂದ್ರ. ಬೀಸುವ ಬಿರುಗಾಳಿಯಂತೆ, ಸುಡುವ ಸೂರ್ಯನಂತೆ ಹಗ್ಗವನ್ನು ಹರಿದು ಇವರೆಲ್ಲರನ್ನು ಒತ್ತು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟು. ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ, ಜೈ ಬಜರಂಗ ಬಲಿ. ಮುಂದೆ ಬರಬೇಡ. ಮುಂದೆ ಬಂದದ್ದಾದ್ರೆ ನಿನ್ನ ರೊಂಡಾಳು ಖಂಡಿತ. ಗಜೇಂದ್ರ ಗೌಡ, ಮುಂದೆ ಬರಬೇಡ. ಮುಂದೆ ಬಂದದ್ದಾದ್ರೆ ನಿನ್ನ ರೊಂಡ ಆಡುವ ಖಂಡಿತ. ನಿನ್ನಿಗೆ ತಂಗಿಗೆ ಮಾಂಗಲ್ಯ ಕೊಟ್ಟಿದ್ದಾಯ್ತು. ಅದೇನ್ ಮಾಡ್ಕೋ ಮಾಡ್ಕೋ, ನಾನು ನೋಡೇ ಬಿಡ್ತೇನೆ. ನೀಚ ಕುಲ ಜನ್ಮ ಸಂಜಯಗೌಡ, ಇಲ್ಲಿವರೆಗೆ ಮಾತ್ರ ನೀನವ. ಇನ್ನು ಮೇಲೆ ಆ ಬಳ್ಳಾರಿಯಿಂದ ಬಿಟ್ಟು ಗಡದವರೆಗೆ ಬಂದು ನಾಟಕ ಮಾಡಿದ ಗಜೇಂದ್ರನವ. ಬರ್ತೀವಿ. ಅವನ ಬಿಟ್ಟು ಅವನ ಸೋಮನ ಬಿಟ್ಟು ತಪ್ಪಾಯ್ತು. ನನಗ ಅಪ್ಪನ ಕೊಟ್ಟಿದ್ರು ಎಷ್ಟು ದಿನ ರಣ್ಣನ ಕತ್ತರಿಸಿ ಬರ್ತಿದ್ದೆ. ಈ ಸಿಂಹದ ಮರಿಯಿಂದ ಸಮರ ಸಾಧಿಸಿದರೆ ನಾನೇನು ಸುಮ್ಮನೆ ಬಿಡ್ತಿಕೊಳ್ಳಿ. ಬಂಡ ಬಡ್ಡಿ ಮಕ್ಕಳು ಆ ಮಗನಿಗೊಂದು ಗತಿ ಕಾಣಿಸುತ್ತಾರೆ. ಆಯ್ತ್ರಿ ಜನರ, ನೀವ್ ಹೆಂಗ್ ತಿದೈತಿ ಹಂಗ ಮಾಡ್ರಿ. ನಾನ್ ಸ್ವಲ್ಪ ಕೆಲಸ ಐತಿ, ನಾ ಹೋಗಿ ಬರ್ತೇನ್ರಿ. ಗೌಡ್ರಿ, ಎಲ್ರು ಹೊರಟೋದ್ರಲ್ಲ, ಬನ್ನಿ ನಾವಿಬ್ರು ಹೊಸ ಜೀವನ ಸಾಗಿಸ್ತೀವಿ. ಬೆಂಕಿ ಹಚ್ಚು ನಿನ್ನ ಹೊಸ ಜೀವನಕ್ಕೆ. ಏನು ನೀನು ದೋಸ್ತಿ ಮಾಡಿಲ್ಲ ಅಂದ ನನ್ನ ಆಸ್ತಿ ಅಲ್ಲ ನನ್ನ ತಂಗಿನಿಗೆ ಹೊರಟು ಹೋಯ್ತು. ಅಂದ ಮೇಲೆ ನಿನ್ನಂತ ಮಾಡಿ ಕೆಟ್ಟವು ನಿನ್ನ ದೋಸ್ತಿ ನನಗೆ ಬೇಕಾಗಿಲ್ಲ. ಏನ್ ಮಾತಾಡ್ತಾ ಇದ್ದಾರೆ ಗೌಡ್ರೆ? ನಿಮ್ಮನ್ನ ಜೊತೆ ಸಂಸಾರ ಮಾಡ್ಬೇಕಂತ ನಾನು ನಿಮ್ಮನ್ನೇ ನಂಬಿ ಬಂದವಳು. ಬೆಂಕಿ ಹಚ್ಚು ನಿನ್ನ ನಂಬಿಕೆಗೆ. ಎಂದು ನಿನ್ನ ಗಂಡನ ಬಿಟ್ಟು ಅಂದೇ ನನ್ನ ಜೊತೆಗೆ ಓಡಿ ಬಂದಿಯಲ್ಲ. ನನ್ನನ್ನು ಬಿಟ್ಟು ಮತ್ತೊಬ್ಬರ ಮಣ್ಣನ ಜೊತೆ ಓಡುವ ಆದ್ರೂ ಸೋರಂಡ ನೀನು. ಅಂದಮೇಲೆ ನನ್ನ ದೋಸ್ತಿ ನಿನಗೆ ಬೇಕಾಗಿಲ್ಲ. ಮೊದಲು ಹೊರಟೋಗಿಲ್ಲ. ತಪ್ಪು ಮಾಡಿಬಿಟ್ಟೆ, ನಾನ್ ದೊಡ್ಡ ತಪ್ಪು ಮಾಡಿಬಿಟ್ಟೆ. ದೇವ್ರಂತ ನನ್ನ ಗಂಡನಿಗೆ ಮೋಸ ಮಾಡಿ ಮಿಂಡನ ಕೈ ಹಿಡಿದು ನಾನ್ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೋಡಿ ಗೌಡ್ರೆ, ದಯವಿಟ್ಟು ದಯವಿಟ್ಟು ನನ್ನನ್ನ ಕಳಿಸ್ಬೇಡಿ. ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಹಾದಿ ಬಿಟ್ಟು ನಿನ್ನ ಮಾಡಿ ಕೆಟ್ಟವಳಿಗೆ ನನ್ನ ಮನೆಯಲ್ಲಿ ಗಂಡನಿಗೆ ಸ್ಥಾನವಿಲ್ಲ. ನೀನು ನನ್ನ ಮನೆ ಬಿಟ್ಟು ಹೋಗಲೇ. ಗಂಡನಿಗೆ ಮೋಸ ಮಾಡಿ ಈ ಸಮಾಜದಲ್ಲಿ ಹಾದಿ ಬಿಟ್ಟ ಹೆಣ್ಣಾದಿ ನಾನು, ನೀತಿಗೆಟ್ಟ ಹೆಣ್ಣಾದಿ. ಎಲ್ಲಿ ಹೋಗ್ಲಿ, ಏನು ಮಾಡ್ಲಿ? ಅಯ್ಯೋ ದೇವ. ಹೋಗೇನೆ ಹೋಗು.
ನಿನಗೇನು ತಿಳಿಬೇಕು ನಂಜೆ ಅಂತ ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ನಾಣದ ಕರೆ ತಿಂದು ಇಲ್ಲಿ ನನ್ನ ಸರ್ವಸ್ತಿನ ನಾಡು ಬೇಕಿಸ್ಕೊಳ್ತಾರೆ. ನನ್ನ ಹೆಸರು ಈ ಸುತ್ತಲಿಯ ಸಾಹುಕಾರ ನಂಜೇಗೌಡನೇ ಅಲ್ಲ. ಶ್ರೀಮಂತರ ಆಸ್ತಿಗೆ ಆಸೆ ಪಟ್ಟು ಅರೆ ಹುಚ್ಚಾಗಿಬಿಟ್ಟು ಈ ಸಮಾಜದಲ್ಲಿ ದೇವರಂತ ಗಂಡ ನಾನು ಕೋಪಿಸಿಕೊಂಡು ನನಗೆ ಮುತ್ತಿಟ್ಟು ನನಗೆ ಕೈ ತೊಟ್ಟು ನೀಡುವ ನನ್ನ ಗಂಡನಿಗೆ ಮೋಸ ಮಾಡಿ ಈ ಸಮಾಜದಲ್ಲಿ ನೀತಿಗೆಟ್ಟ ಹೆಣ್ಣಾಗ್ಬಿಟ್ಟೆ. ಅಯ್ಯೋ ದೇವ್ರಿ, ನಾನು ಎಲ್ಲಾದ್ರೂ ಬದುಕಿಕೊಳ್ಬೇಕಾದ್ರೆ ತುತ್ತು ಕೂಳಿಗೆ ಗತಿ ಇಲ್ಲದಂತಾಯ್ತು ನನ್ನ ಬಾಳು. ಯಾರಾದ್ರೂ ಭಿಕ್ಷೆ ನೀಡಪ್ಪ. ನಾನೇ ಆಸರೆ ನೀಡ್ತೇನೆ ಸರೋಜ, ಅದಕ್ಕೆ ಸಂತೋಷ. ಬೇಡ ರಾಜ, ನಾನು ಗಂಡನನ್ನ ಬಿಟ್ಟು ಬಂದ ಕೈಯಾಳೆ ಹೆಣ್ಣು. ಅದು ನನಗೆ ಗೊತ್ತು ಸರೋಜ, ಗೊತ್ತು. ಎಂದು ನಿನ್ನ ಗಂಡನ ಮನೆ ಬಿಟ್ಟು ಗೌಡನ ಮನೆಗೆ ಕಾಲಿಟ್ಟು ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಬಾ ಸರೋಜ, ಬಾ, ಈ ಮನಮಂತನ ಮನ ತನಸು ಬಾ. ನೋಡು ರಾಜ, ನಿಮ್ಮ ಮನೆತನಕ್ಕಿಂತ ಮುಂಚೆ ನನ್ನದೊಂದು ಮಾತು ನಡೆಸಿಕೊಡ್ತೀರಾ? ಅದೇನು ಹೇಳು ಸರೋಜ, ನಾನು ನಡೆಸಿಕೊಡುತ್ತೇನೆ. ಆ ಗೌಡನನ್ನ ಹೊರ ಹಾಕಿದಂತೆ ನೀವು ನನ್ನ ಹೊರ ಹಾಕೋದಿಲ್ಲ ತಾನೆ? ಇಲ್ಲ ಸರೋಜ, ಇಲ್ಲ. ಆ ದೇವರನಿಗೂ ನಿನ್ನ ಕೈ ಎಂದು ನಾನು ಬಿಡುವುದಿಲ್ಲ. ನಿನ್ನನ್ನು ಹತ್ತ ಮಾಡಿಕೊಳ್ಳದೆ ಬೇಟಾಗಿಲ್ಲ ಗೌಡ ಒಬ್ಬ ಸಣ್ಣ. ನಾನು ನಿನಗೆ ಆಸರೆ ನೀಡುತ್ತೇನೆ. ಈ ಮಾತು ಸತ್ಯ ತಾನೇ? ಸತ್ಯ ಸರೋಜ, ಸತ್ಯ. ಆ ದೇವರನಿಗೂ ಸತ್ಯ. ನೀವು ಅಂದ್ರೆ ಪರದೇಶಕ್ಕೆ ಹೋಗೋಣ ಏನಂತೀಯ? ಸರಿ, ಹಾಗಾದ್ರೆ ನೀವೇ ಅಲ್ಲವೇ ನನ್ನ ದೈವದ ದೇವರು? ಈ ದೇವರಿಗಾಗಿ ಧಾವಿಸಿ ಬರಲಿ ಒಂದು ಪ್ರೇಮ ಗೀತೆ. ಆಯ್ತು ರಾಜ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಳತಿ, ಮಾತು ಚೆಂದವು ನಂದ ಚಂದವು ನಯತಿ ಗುಡಿನಲ್ಲಿ ನಾನು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರು ಸೀಮೆಯ ಒಡತಿ.
ನಾವಿಬ್ರು ವಿದೇಶಕ್ಕೆ ಹೋಗೋಣ. ನೋಡು ಸರೋಜಾ, ನಾವು ಹೊರ ದೇಶಕ್ಕೆ ಹೋಗಬೇಕಾದ್ರೆ ನಿನ್ನ ಹೆಸರಿಗಿದ್ದ 10 ಎಕರೆ ಜಮೀನು ಮಾರಿಕೊಂಡ ಹೊರ ದೇಶಕ್ಕೆ ಹೋಗೋಣ ಏನಂತೀಯ? ಮಾರಿಕೊಂಡು ಹೋಗ್ಲಿಕ್ಕೆ ನನ್ನ ಹತ್ರ ಎಲ್ಲಿದೆ ಆಸ್ತಿ? ಆ ಗೌಡ ಆಗಲೇ ತನ್ನ ತಂಗಿ ಹೆಸರಿಗೆ ಎಲ್ಲ ಮಾಡಿಕೊಂಡಿದ್ದಾನೆ. ಏನ್ ಹೇಳ್ತಿರ್ವೆ ಸರೋಜಾ? ನಿನ್ನ ಆಸ್ತಿ ಇಲ್ಲದ ಮೇಲೆ ನಿನ್ನ ದತ್ತು ನನಗೆ ಬೇಕಾಗಿಲ್ಲ. ಮೊದಲ ಹೊರಟು ಹೋಗು, ನನ್ನ ಕಣ್ಣ ಮುಂದೆ ಒಂದು ಕ್ಷಣ ನಿಲ್ಲ ಬೇಡ. ಏನ್ ಹೇಳ್ತಾ ಇದ್ದೀರಾ ನೀವು? ಇಲ್ಲಿವರೆಗೂ ನನಗೆ ಪ್ರೀತಿಯ ಆಸೆ ತೋರಿಸಿ ಈಗ ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ? ನೋಡಿ, ನಿಮ್ಮ ಜೊತೆ ಬಾಳ್ಬೇಕಂತೂ ನನ್ನ ಕೊನೆ ಆಸೆ. ಲೇ ಆದರೆ ಹೆಣ್ಣ ಮಾಡಿಕೊಂಡ ಗಂಡನ ಬಿಟ್ಟು ಆ ಗೌಡನೊಂದಿಗೆ ನಿನ್ನ ಕಾಮದಾನ ತೀರಿಸಿಕೊಂಡು ಈ ಮೆಲ್ಲನ ಜೊತೆ ಬಾಳಬೇಕೆಂಬ ಆಸೆ ನಿನ್ನಲ್ಲಿದ್ದರೆ ಬೀದಿಯ ಮೇಲೆ ವೀಕ್ಷಿಸಬೇಡುವ ಒತ್ತಾಪನ ಜೊತೆ ಬೆಚ್ಚಗೆ ಮಾಲಕ ಹೋಗ. ನೋಡಿ, ಕೆಟ್ಟು ಹೋದ ಈ ಹೆಣ್ಣಿಗೆ ಗಟ್ಟಿಯಾಗಿ ನೀವು ತಾಳಿ ಕಟ್ಟಿ ನಿಮ್ಗೆ ಕಾಲಿಗೆ ಬಿದ್ದು ಬೇಡಿ ಮೊಟ್ಟದಿರಿ ನಿನ್ನ ಹೇಸಿಗೆಯಿಂದ ನನ್ನ ಪವಿತ್ರ ಪಾದವನ್ನ. ಗಂಡನ ಬಿಟ್ಟು ಗೌಡನ ಕೈ ಹಿಡಿದ ರಂಡ ನೀನು. ಈಗ ಆ ಗೌಡನ ಕೈ ಬಿಟ್ಟು ನನ್ನ ಕೈ ಹಿಡಿಯುವ ಬಂದ ನೀತಿಗೆಟ್ಟ ಎಂದ ನೀನು. ನಾಳೆ ನನ್ನನ್ನು ಬಿಟ್ಟು ಮತ್ತೊಬ್ಬನ ಕೈ ಹಿಡಿಯುವ ದೇಶ ಎಂದ ನೀನು. ಅಂದ ಮೇಲೆ ನಿನ್ನ ಜೊತೆ ನನ್ನ ಸಂಬಂಧ ಬೆಳೆಸಲು ಸಾಧ್ಯವಿಲ್ಲ. ಬರ್ತೀನಿ. ಅಯ್ಯೋ ದೇವ್ರೆ, ದೇವ್ರಂತ ಗಂಡನಿಗೆ ಮೋಸ ಮಾಡಿದ್ದಕ್ಕಾಗಿ ನನಗೆ ಈ ಘೋರ ಶಿಕ್ಷೆ. ನಾನೇನ್ ಮಾಡಿ ಎಲ್ಲಿಗೆ ಹೋಗ್ಲಿ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಹೌದು, ನಾನು ಈಗಲೇ ಹೋಗಿ ಆ ಗೌಡನಿಗೆ ಕ್ಷಮೆ ಕೇಳಿ ಅವನ ಮನಸ್ಸು ಸೇರ್ಕೊಳ್ಳಬೇಕು. ಹೌದು, ಎಲ್ಲಾರು ಕುಡಿಯತಾರ ಶರದೊಳಗ ನೀರ ಹಾಕಿ, ಎಲ್ಲಾರು ಕುಡಿಯತಾರ ಶರದೊಳಗ ನೀರ ಹಾಕಿ. ನಾನು ಕುಡ್ದೆ ಬಿಕೇರಿ, ನಾನು ಕುಡ್ದೆ ಬಿಕೇರಿ, ನನ್ನ ಹುಡುಗಿ ಚಿತ್ತು ಹಾಕಿ. ಎಲ್ಲಾರು ಕುಡಿಯತಾರ ಶರದೊಳಗ ನೀರ ಹಾಕಿ. ನನ್ನ ದೇವಿ ಕಾಲುಗಳು ಸುಮತಾನವೇ ಅಗಲಾಗುತ್ತ ನನ್ನ ದೇಹ ಸೇರಳು. ಉಸಿರಾಟಕ್ಕೆ ನಿಜವಾಗುತ್ತ ನನ್ನ ಜೀವ ಹೇರಿದಳು. ಸೆರೆ ಕುಡ್ದನ್ರಿ ಅಪ್ಪ, ಸಿಕ್ಕಾಪಡಿ ಸೆರೆ ಕುಡ್ದನ್ರಿ. ಅವನ ಯಾಕೆ ಕುಡ್ದನ ಅಂತ ತಿಳ್ಕೊಂಡ್ರಿ ಅಣ್ಣ? ಆ ಸೇವಂತಿ ನನಗ ಹೊತ್ತಿಡಿಸಿ ಬಿಟ್ಟಾರ್ರಿ. ಗೊಂಜಾಳ ನುಚ್ಚು ತಿನ್ಸಿದಾಳ. ಸೆರೆ ಕುಡ್ದನ್ರಿ ಸೆರೆ. ಇವತ್ತಾಕಿ ಬರ್ಲ ಸಿರೋಳ ಗೆಡ್ಡ ಹುಡುಗಿಯನ್ನು ಕೇಳೇ ಬರ್ತಾನ.
ನನ್ನ ಲವ್ ನಾನು ಲವ್ ಮಾಡಿದೆ ಅಂದ ಮದ್ವಿ ಮಾಡ್ಕೋತೋ ಇಲ್ಲ ಅಂತೇಳಿ ಇವತ್ತು ಫೈನಲ್ ಮಾಡೇ ಕುಡ್ಕಂತ ನನ್ನ ಬಿಡ್ಬ್ಯಾಡ ಗೆಳತಿ ನಿಮ್ಮಪ್ಪನು ಕುಡಿತಾಳೆ ನಿಮ್ಮ ನಾನು ಕುಡಿತಾಳೆ ಬರಿ ಕುಡಿದರದೆ ನಿಮ್ಮ ಮನಿತಾನೆ ನಾ ಕುಡಿದರೆ ಗೊತ್ತೇನೆ ಕುಡ್ಕಂತ ನನ್ನ ಬಿಡ್ಬ್ಯಾಡ ಗೆಳತಿ ಏನ್ ಹುಡ ಹುಡಿ ಕಾಂಡ್ ಬಂತಂತೀನ್ರಿ ಇವತ್ತೇನಾಗಿದಾಗಿಲ್ಲ ಮನಸ್ಸು ಗಟ್ಟಿ ಮಾಡಿ ಆಕಿನ ಕೆರೆ ಬರ್ತೀನ್ರಿ ಆ ಮಂಜಾನ ಮಗನ ಬೆಟ್ಟ ನನ್ನ ಮದುವೆ ಆಗಂತ ಕೆರೆ ಬರ್ತಾನ ಬಾರ್ಲಿ ಹಾಕಿ ವಾಟಿನ ಏನ್ ಬಡ್ದಲ್ಲ ಹಾಕಿನ ಬೆಳಕಾಗುತ್ತಕ್ಕ ಏ ಯಾಕೋ ಕರಿ ಸುಳಿ ಮಗನ ಸರಿಯಾಗಿ ಕುಡ್ದೇನೋ ಪಂಡ್ರಾಪುರ್ ಪಿಂಡ್ರಿ ಮಗನ ಓನು ಪಿದ್ರ ಬಿಲ್ಲಿ ಮಗಣ ನಾ ಸರಿಯಾಗಿ ಕುಡ್ತಾನೆ ನೀ ಏನು ಕುಡ್ದೇವ್ ತೊಣಸ ಮಡಕ ನಾಯಿ ಅಂತ ಸುಳಿ ಮಗಣ ನೀ ಯಾಕೆ ಈ ಕಡೆ ಬಂದಿ ಅಂತನ್ನ ನಾ ಇವತ್ತು ಸೇವಂತಿನ ಗಟ್ಟಿ ಮನಸ್ಸು ಮಾಡಿ ಕುಸ್ತಿ ಹಿಡಿಯಾಕ್ ಬಂದನ ಮಗನ ಕುಸ್ತಿ ಹಿಡಿಯಾಕ್ ಬಂದನ ಸೇವಂತಿ ಜೋಡೆ ಕುಸ್ತಿ ಹಿಡಿಯಾಕ ಬಂದ್ಯಾ ನೀ ಯಾಕಲೇ ಮಗಣ ಅಕ್ಕಿ ಜೋಡೆ ಕುಸ್ತಿ ಹಿಡಿಯ ರಾಜ್ಯ ಹುಲಿ ಇಲ್ಲಿರುವಾಗ ನೀ ಯಾವಲೇ ಮೂರನೇದವ ಚಿಪ್ಪಾಡ್ಸ್ ಕರ ಕಳ್ಸಿ ಮಗನ ನೀ ಅಕ್ಕಿ ಜೋಡಿ ಕುಸ್ತಿ ಹಿಡಿಯಾಕ ಮಗನ ನಿನ್ ಬ್ಯಾರೆ ಹೋಯ್ತು ಹೈಟೆ ಬಂದೈತಿ ಮುಂದ ಅಕ್ಕಿ ಬಂದ ಯಾ ಕುಸ್ತಿ ಹಿಡ್ತೀನಿ ನೀನ ಮಗನ ಇಲ್ಲದ ನೋಡ ಯಾದವ್ ಹುಲಿ ಕುಸ್ತಿ ಹಿಡಿಯಾಕ ರೆಡಿ ಅಣ್ಣ ಮಗನ ಏ ಪಿದ್ರ ಬಿಲ್ಲಿ ಮಗಣ ಕುಸ್ತಿ ಹಿಡಿಯಾಕ ಹೊಟ್ಟೆ ಮುಖ್ಯ ಅಲ್ಲೋ ಹೊಟ್ಟೆ ಮುಖ್ಯ ಅಲ್ಲ ಬದ್ನಿ ಗೂಟ ಮುಖ್ಯ ಪಿದ್ರ ಬಿಲ್ಲಿ ಮಗ ಮಗನ ನೀ ಯಾವ ಮಗನ ನೀ ಇಲ್ಲೇ ಯಾಕೆ ಬಂದಿ ನಿನ್ನ ಹೆಸರೇನ ನಾನೋಪ ಮಂಜು ನಿನ್ನ ಹೆಸರೇನು ಲೌಡಿ ಮಗನ ಅಲ್ಲೋ ಪಿತೃ ಪಿಲ್ಲಿ ಮಗನ ಮಂಜ ನಾ ಸರಿಯಾಗಿ ಕುಡ್ದು ನಿಷೇಧಾಗ ಎಲ್ಲೋ ಈ ಮಗನ ಎಲ್ಲ ಕುಡ್ದಾಗ ಕೊಂಡ್ ತಂದ್ರ ಹಂಗ ಆಮೇಲೆ ಅಂತ ಮೈನು ಈ ಸುಳಿ ಮಗನ ಅಂದಾಗ ನೀನ ಮಂಜ ಮಗನ ನೀ ಯಾಕೆ ಸರಿಯಾಗಿ ಕುಡ್ದು ಹರಕ್ ಹಡಿಸಿ ಮಗನ ನಾ ಇವತ್ತು ಸೇವಂತಿ ಎಂಬಲ್ಲಿ ಕುಸ್ತಿ ಹಿಡಿಬೇಕ ಆಕೆನ ಮದ್ವಿ ಮಾಡ್ಕೊಂಡ ಏ ಮಂಜ ಮಗನ ನಾ ಸೇವಂತಿನ ಮದ್ವಿ ಮಾಡಿಕೊರಕ್ ಬಂದನು ಮಗನ ಸೇವಂತಿನ ಮದ್ವಿ ಮಾಡಿಕೊರಕ್ ಬಂದನ ಲವ್ ಮಾಡಿದಂಗೆ ಮಾಡಿ ಗೆಳತಿ ಕಡೆಗೂ ಬಿಟ್ಟಾದಿ ಕೈಯ ನಿನ್ನ ನೆನಪಿಗಂತ ಗೆಳತಿ ಹೊಸ್ತಾಗಿ ಸೆಳೆದ ದಾಟಿಯೇ ನಿನ್ನ ನೆನಪಿಗಂತ ಗೆಳತಿ ಹೊಸ್ತಾಗಿ ಸೆಳೆದ ದಾಟಿಯೇ ಲವ್ ಮಾಡಿದಂಗೆ ಮಾಡಿ ಗೆಳತಿ ಕಡೆಗೂ ಬಿಟ್ಟಾದಿ ಕೈಯ ನಿನ್ನ ನೆನಪಿಗಂತ ಗೆಳತಿ ಹೊಸ್ತಾಗಿ ಸೆಳೆದ ದಾಟಿಯೇ ನಿನ್ನ ನೆನಪಿಗಂತ ಗೆಳತಿ ಹೊಸ್ತಾಗಿ ಸೆಳೆದ ದಾಟಿಯೇ ಮತ್ತ ನಾವು ಈಗ ಬಂದೇವ್ರ ಚಂದ ಒಂದು ಒಗಿ ನಾವು ಹೋಗೋದು ಒಟ್ಟಿ ಒಟ್ಟಿ ಹಿಂಗಾಗಿ ನೋಡ್ಯಾಕ ಮಸ್ತೈತಿ ಮನಕ ಕಂಗಿಸಿ ಬಿಟ್ಟಾಳ ನಮ್ಮೂರ ಜನಕ ಹಿಂಗಾಗಿ ನೋಡ್ಯಾಕ ಮಸ್ತೈತಿ ಮನಕ ಕಂಗಿಸಿ ಬಿಟ್ಟಾಳ ನಮ್ಮೂರ ಜನಕ ಯಾರಿಗೂ ಗೊತ್ತಿಲ್ಲ ಇಲ್ಲಿಯ ನನಕ ಬಂದೈತಿ ಹದಕ ಸಖಿ ಹಿಡಿದೋರ ಬದುಕ ಬಂದೈತಿ ಹದಕ ಸಖಿ ಹಿಡಿದೋರ ಬದುಕ ಅರೆ
ಹಲ್ಗಿ ಬಾರಿಸಿ ಹಬ್ಬ ಮಾಡಾವ ಯಾರಿಗೂ ಗೊತ್ತಿಲ್ಲ ಇಲ್ಲಿಯ ನನಗ ಪ್ರಿಯ ಬಂದೈತಿ ಹದಕ್ಕೆ ಹಿಡಿದೋರ ಬದುಕೆ ಬಂದೈತಿ ಹದಕ್ಕೆ ಹಿಡಿದೋರ ಬದುಕೆ ಹತ್ತಿದಿ ಕಣ್ಣಿಗೆ ಬಂದಿದಿ ಹಂದಿಗೆ ಊರಾಗ ನಡೆಸಿದೀನಿ ಬಾಳ ಬೆಳೆಗೆ ಹುಡುಗ ನಡೆದಾಗ ಕೈಗೊಳಗ ತಿರುಗಾದ ಅಲ್ಲಿ ಹೋದ ಇವ ಅಂತ ಹುಡುಗ ಯಾರಿಗೂ ಗೊತ್ತಿಲ್ಲ ಇಲ್ಲಿಯ ನನಗ ಈಗ ಶಕ್ತಿ ನಿನ್ನಲ್ಲಿಲ್ಲ. ಹುಡುಗಿ ಬಂದೈತಿ ಹದಿಗೆ ಹುಡುಗಿ ಹಿಡಿದೋರ ಬದಿಗೆ ಬಂದೈತಿ ಹದಿಗೆ ಹಿಡಿದೋರ ಬದಿಗೆ ಅನಿಸವ ನಿಮ್ಮ ಗಿಂಡಿ ಕಣ್ಣಲ ಕಣ್ಣಲ್ಲ ಏನು ಕಣ್ಣು ಜಾಡುತ್ತೀರಿ? ಸಿಗಿತಾವ ನಿನ್ನ ಢಕಲ್ ಢಕಲ ವರ್ಷಗ ಮದ್ವಿ ಅನಿಸವ ನಿನ್ನ ಗಿಂಡಿ ಕಣ್ಣಲ ಕಣ್ಣಲ್ಲ ಸಿಗಿತಾವ ನಿನ್ನ ಢಕಲ್ ಢಕಲ ಅನಿಸವ ನಿನ್ನ ಗಿಂಡಿ ಕಣ್ಣಲ ಕಣ್ಣಲ್ಲ ಸಿಗಿತಾವ ನಿನ್ನ ಢಕಲ್ ಢಕಲ ಅನಿಸವ ಹೋಲಿಗೆ ತಿಂದೈತಿ ಕಳತೆ ಬಂದೈತು ಹದ್ದಕ್ಕೆ ಒಂದು ಕೈಗೋಲ ಕೊಟ್ಟಾಳ ಹದ್ದಕ್ಕೆ ನನ್ನ ಹೊರಗ ಕೈಯ ಮಾಡಿ ಕಲಿತಾಳ ಕೆಚ್ಚ ಹೋಗಿ ನನ್ನ ಹೊರಗ ಕೈಯ ಮಾಡಿ ಕಲಿತಾಳ ಕೆಚ್ಚ ಹೀಗಾರ ಐತಿ ಬಾಳ ಮನಸ್ಸಿದ್ದಾಗ ಹೀಗಾರ ಐತಿ ಬಾಳ ಮನಸ್ಸಿದ್ದಾಗ ಅನ್ಸವ ಅನ್ಸವ ಹುಟ್ಟವ ಅನ್ಸವ ನಿನ್ನ ಗಿದ್ದಿ ಕಣ್ಣಲ್ಲ ಕಣ್ಣಲ್ಲ ಸಿಗ್ತಾವ ನಿನ್ನ ಗಡ್ಡ ಗಲ್ದಲ್ಲ ಸಿಗ್ತಾವ ನಿನ್ನ ಗಡ್ಡ ಗಲ್ದಲ್ಲ ಸಿಗ್ತಾವ ನಿನ್ನ ಗಡ್ಡ ಗಲ್ದಲ್ಲ ಸಿಗ್ತಾವ ನಿನ್ನ ಗಡ್ಡ ಗಲ್ದಲ್ಲ ಸಾಕಾಗಿ ಹೋಯ್ತ್ರಿ ನನ್ನ ಮಗಳ ಸಲುವಾಗಿ ಅವನು ಗೋಂಗ್ ಹೇಳು ಮಂಗ್ಯಾನಂಗ ದಗ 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 ಕುಣ್ಯಾಕತೈತ್ರಿ ಏನ ದೇವ್ ಬಡ್ಕೊಂಡೈತು ಏನ್ ಯಾವ್ದ ಹುಡುಗನ್ ಲವ್ ಬಡ್ಕೊಂಡೈತು ಅವನ ಅಂದಂಗ ನನ್ನ ಮಗಳ ಈಗ ಎಲ್ಲಿ ಹೋಗಿರ್ಬೇಕಂತೀನಿ ಡ್ಯಾಡಿ ಯಪ್ಪ ನಾ ಎಲ್ಲ ಹೋಗಿ ಇಲ್ಲೇ ದೇವ್ ಪಡ್ಕೊಂಡ್ ಬರಗತ್ಲೆ ಇಲ್ಲೇ ನಿತ್ತನಂತ ಅಲ್ಲೇನ್ ಮಾಡಾಕತ್ಯೋ ನಿನ್ನ ಅವನ ಇಲ್ಲೇ ನಿತ್ತನಂತೇಳಿ ಅಲ್ಲೇನ್ ಮಾಡಾಕತ್ಯೋ ನಿನ್ನ ಅವನ ಯಪ್ಪ ನಾ
ಆಯ್ತಲ್ಲ ಇವ್ರ ಜೊತೆ ಕಬಡ್ಡಿ ಆಟ ಆಡಕ್ ಬಂದಿನಿ ಕಬಡ್ಡಿ ಆಟ ಹೌದ್ರಿ ಮಾಮಾರ ನಿಮ್ ಮಗಳು ನಮ್ ಜೋಡಿ ಕಬಡ್ಡಿ ಆಟ ಆಡಕ್ ಬಂದಿಲ್ರಿ ಅದಕ್ಕಾಗಿ ಏನಾರಿ ನಮ್ಮದು ಬೇರೆ ಏನಾದ್ರು ಕ್ಯಾಚ್ ಹಿಡಿದು ಕ್ಯಾಚ್ ಬಡಿಯೋದು ಅಷ್ಟ್ರಾಗ ನೀವು ಬಂದಿರಿ ನೋಡ್ರಿ ಮಾಮಾರ ಏ ಹಲಕ ನನ್ನ ಮಕ್ಕಳ್ರ ನನ್ನ ಮಗಳಿಗೆ ಪ್ಯಾಚ್ ಬಡ್ರ ನಿಮಗ ಇರ್ತಾವಲ್ಲ ಮುಂದಿನ ಬಾಟ್ಲೆ ಬೋಚ ಬೋಚ್ ಬೋಚ್ ಮಕ್ಕಳ್ರ ಬೋಚ ನನ್ನ ಮಗಳಂದ್ರ ಅಟ್ಟ ಚೀಪ್ ಅಂತ ತಿಳ್ಕೊಂಡಿರ ಮಕ್ಕಳ್ರೆ ನೀವ ನನ್ನ ಮಗಳಂದ್ರ ಏನ್ ತಿಳ್ಕೊಂಡಿರ ನೀವ ನನ್ನ ಮಗಳ ನಿಮ್ಮಂತ ಹುಡುಗರ ನಿಂಬಲ್ಲಿ ಮಾತಾಡಂಗಿಲ್ಲ ಮಾತಾಡುದಿಲ್ಲ ಅಂತ ಯಾಕೆ ಹೇಳ್ತೀರಿ ಮಾವರ ಇನ್ನ ಮಾಡ ನಮ್ಮ ಹಿಂಬಾಲಿ ಕುಣೋದು ಕುಪ್ಪಳಿಸಿಲ್ಲ ಏನ್ ಮಾತಾಡು ಮಂಗ್ಯನ ಮಗನ ಮತ್ತೇನ್ ಮಾತಾಡ್ರಿ ಮಾಮಾರ ನಾ ನಿಮ್ಮಲ್ಲಿ ರಾತ್ರಿ ಎಲ್ಲ ಮಾಡೇ ಬಿಟ್ಟಲ್ರಿ ಹೌದೇನವಾ ನನ್ನ ಮಗಳ ಆ ಮಂಗ್ಯನ ಮಕ್ಕಳ ಕೂಡ ಏನಾರ ಡ್ಯಾನ್ಸ್ ಮಾಡಿ ಏನಿ ಯಪ್ಪ ನಾ ಏನ್ ಇವ್ರ ಕೂಡ ಡ್ಯಾನ್ಸ್ ಮಾಡಿದ್ಯಪ್ಪ ಇವ್ರ ನಾ ಮಾಡ್ಕೋತೀನಿ ನೀ ಮಾಡ್ಕೋತೀನಿ ನಾ ಮಾಡ್ಕೋತೀನಿ ನೀ ಮಾಡ್ಕೋತೀನಿ ಅಂತ ನನ್ನ ಕನಸು ಕಾಣಕತ್ತಾರ ಯಪ್ಪ ಕನಸು ಕಾಣಕತ್ತಾರ ನೀವೇನ್ ಮಾಡ್ಕೋತಿರು ಮಂಗ್ಯನ ಮಕ್ಕಳ್ರಿ ಬಾಯಾಗ ಬಾಟ್ ಹಾಕ್ಯಾಕ ಹಿಂದಕ್ ಮಾಡ್ಕೋರಿ ನನ್ನ ಮಗಳ ದುಬೈ ಕೊಟ್ಟು ಮದ್ವಿ ಮಾಡಿ ಕೊಡ್ತಾನ ಮಕ್ಕಳ್ರಿ ದುಬೈಕ ಏ ಮಾವ ನಿನ್ನ ಮಗಳ ನೀ ದುಬೈ ಕೊಟ್ಟು ಮದ್ವಿ ಮಾಡ್ರ ನಾಳೆ ನೀ ಸತ್ತಾಗ ಹಾಕಿದ ಪಲಕರ ಅಟ್ಟ ಬರ್ತೈತಿಲ್ಲ ಜೋಕಮಾರ ನಾನ ಜೋಡಿ ಮದ್ವಿ ಮಾಡಿ ಕೊಟ್ಟೆ ಅಂದ್ರೆ ಎಳೆ ಹೊತ್ತಿಗೆ ಅಟ್ ಬಾಳೆಹಣ್ಣ ಬಜ್ಜಿ ತಂದು ಕೊಡ್ತಾನ್ಲಿ ನಿನಗ ಏ ನಿನ್ನ ಜೊತೆ ಮದ್ವಿ ಮಾಡಿ ಕೊಡಂಗಿಲ್ಲ ಡಬ್ಬು ಮೆಣಸಿನಕಾಯಿ ಅಂತವನ ಹೋಗ್ಲೇ ಶೆಟ್ಟಿ ಹೋಗ ನಿನ್ನ ಮಗನ ಹುಡುಕಿ ಮಾಡಿ ಕೊಡದಿಲ್ಲ ಅಂದ್ರ ನನ್ನ ಹೆಸರು ಸಂಜುನ ಅಲ್ಲೇ ಮಗನ ಶೆಟ್ಟಿ ಸಂಜುನ ಅಲ್ಲ ಹೋಗ್ಲೇ ಶೆಟ್ಟಿ ಹೋಗ ನಿನ್ನ ಮಗಳ ಕೈಯಾಡಿಸಿ ಕೈ ಬಿಡ್ಲಿಲ್ಲ ಅಂದ್ರ ನನ್ನ ಹೆಸರು ರಾಜ ಹುಲಿನ ಅಲ್ಲ ಹರಿಹೊತ್ತೈತಿ ನೋಡನ ಪಾರಿವಾಳ ರಾತ್ರಿ ಹಗಲಿ ನಿಂತಿದ್ದ ತಿಂತಿಲ್ಲ ಕೂಳ ರಾತ್ರಿ ಹಗಲಿ ನಿಂತಿದ್ದ ತಿಂತಿಲ್ಲ ಕೂಳ ಹರಿಹೊತ್ತೈತಿ ನೋಡನ ಪಾರಿವಾಳ ಹರಿಹೊತ್ತೈತಿ ನೋಡನ ಪಾರಿವಾಳ ರಾತ್ರಿ ಹಗಲಿ ನಿಂತಿದ್ದ ತಿಂತಿಲ್ಲ ಕೂಳ